ನೋವು ಸ್ವಲ್ಪ ಬೆನ್ನು ನೋವು ಈಗ ಉಂಟಾ? ಎಷ್ಟು ಸಮಯದಿಂದ? ಇದು ನನಗೆ 1 ವರ್ಷದಿಂದ ಇತ್ತು. ನಿದ್ರೆಯಲ್ಲಿಯಾ? ದಿನಾಲ ಯಾವಾಗ ಯಾವಾಗಾರ ಒಂದಿನ ಕಿರ್ಚಿ ಬಿಡ್ತೀನಿ, ಎದ್ದು ಬಿಡ್ತೀನಿ. ಏನೋ ಅಮುಕದಂಗೆ ಆಗ್ಬಿಡ್ತದೆ ನನ್ನ, ಅದಾಗ್ಬಿಡ್ತದೆ. ಎದೆ ನೋವು ಉಂಟು? ಎದೆ ನೋವು, ಉಸಿರಾಟಕ್ಕೆ ಪ್ರಾಬ್ಲಮ್, ಮೆಟ್ಲು ಹತ್ತವಾಗ ನೋವು, ಜಾಯಿಂಟ್ ನೋವು, ಜಾಯಿಂಟ್ ಎಲ್ಲ ನೋವು, ಕಾಲು ಊದ್ಕೊಬಿಟ್ಟಿದೆ ಬಿದ್ದಿ. ಓ ಹೌದ್ರಾ? ಅಲ್ಲ ಬೆನ್ನು ನೋವು ಉಂಟಾ? ಬೆನ್ನು ನೋವು ಉಂಟು. ಓಡಿಸಿದಾಗ ನೋವು ಬಂದ್ಬಿಡ್ತದೆ, ಓಡಿಸುವಾಗ ತುಂಬಾ ನೋವು ಬಂದು. ಈಗ ಏನಿದೆ ಸಮಸ್ಯೆ? ಅಂದ್ರೆ ಈಗ ಫೀಲಿಂಗ್ ಆಗೋದೇನು? ಈಗ ಅದು ಕಾಲು ನೋವುದು, ಗಂಟು ನೋವಾ? ಗಂಟು ನೋವು ಅದು ಉಂಟಾ ಈಗ? ಇದೆ, ನೋವು ನಡೆಯಕ್ಕಾಯ್ತಲ್ಲ. ಎಲ್ಲಕ್ಕೆ ಪ್ರೇಯರ್ ಮಾಡಿ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದೇನೆ. ಈ ತಂದೆಯವರಿಗೆ ಪ್ರಾರ್ಥಿಸ್ತಾ ಇದ್ದೇನೆ, ಸ್ವಾಮಿ ಇವರ ಮೇಲೆ ದನೆ ತೋರಿಸು, ಕರುಣೆ ತೋರಿಸಬೇಕಾಗಿ ನಿನ್ನಲ್ಲಿ ಕರ್ತನೆ ಕೇಳ್ಕೊತ, ಇವರ ಮೇಲೆ ಮನ ಮರುಗಬೇಕಾಗಿ ನಿನ್ನಲ್ಲಿ ಕರ್ತನೆ ಕೇಳ್ಕೊಡ್ತಾನೆ ಸ್ವಾಮಿ. ಅದೇ ಕರ್ತನೆ ಎಲ್ಲ ರೋಗಾತ್ಮ ಹೋರಾಟಗಳು ಇವರ ಶರೀರ ಬಿಟ್ಟು ಹೋಗಲಿ ಸ್ವಾಮಿ. ಪೂರ್ಣವಾದ ಸೌಖ್ಯವನ್ನು ಈ ತಂದೆ ದಯಪಾಲಿಸಿಕೊಡಬೇಕಾಗಿ ಕೇಳ್ಕೊತಾನೆ. ಅದೇ ರೀತಿಯಲ್ಲಿ ಲಂಗ್ಸ್ ಮೇಲೆ ದೈವಿಕ ಸೌಖ್ಯವನ್ನು ಯೇಸು ರಿಲೀಸ್ ಮಾಡ್ತಾ ಇದೆ. ಯೇಸುನ ಬಾಸುಂಡುಗಳ ಮೂಲಕ ಈ ತಂದೆ ಗುಣವಾದ, ಯೇಸು ಕ್ರಿಸ್ತನ ಬಾಸುಂಡುಗಳ ಮೂಲಕ ಈ ತಂದೆಯವರ ಗುಣವಾದ, ಯೇಸುನ ಬಾಸುಂಡುಗಳ ಮೂಲಕ ಈ ತಂದೆಯವರ ಗುಣವಾದ, ಯೇಸು ಕ್ರಿಸ್ತನ ಬಾಸುಂಡುಗಳ ಮೂಲಕ ಈ ತಂದೆಯವರ ಗುಣವಾದ, ಯೇಸುನ ಬಾಸುಂಡುಗಳ ಮೂಲಕ ಈ ತಂದೆಯವರ ಗುಣವಾದ, ಯೇಸುನ ಬಾಸುಂಡುಗಳ ಮೂಲಕ ಈ ತಂದೆಯವರ ಗುಣವಾದ, ಯೇಸುನ ಬಾಸುಂಡುಗಳ ಮೂಲಕ ಈ ತಂದೆಯವರ ಗುಣವಾದ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಅರ್ಥಾನೆ ಕಾಲು ಊದಿದ ಅನುಭವ ಹೋಗಿ ನಾರ್ಮಲ್ ಸ್ಥಿತಿಗೆ ಬರಲಿ ಯೇಸುನ ನಾಮದಲ್ಲಿ. ಮಂಡ್ಯಲ್ಲಿರುತ್ತ ನೋವನ್ನು ಗದರಿಸ್ತಾ ಇದ್ದಾನೆ, ಮಂಡ್ಯ ಫ್ರೀ ಆಗಲಿ. ಔಟ್ ಇವನ್ ಇನ್ ದ ನೇಮ್ ಆಫ್ ಜೀಸಸ್, ಔಟ್ ಇನ್ ದ ನೇಮ್ ಆಫ್ ಜೀಸಸ್, ಔಟ್ ಇನ್ ದ ನೇಮ್ ಆಫ್ ಜೀಸಸ್. ಮಂಡ್ಯ ಚಿಪ್ಪಿನ ಒಳಗಡೆ ಹೊರಗಡೆ ಜಾಯಿಂಟ್ ಅಲ್ಲಿ ನರದಲ್ಲಿ ಇರುವಂತ ಅಡ್ಡಿಯಲ್ಲಿ ಇರುವಂತ ಎಲ್ಲ ನೋವುಗಳು ಈಗಲೂ ಬಿಟ್ಟಾಗಲಿ, ಫ್ರೀ ಆಗಲಿ, ಸೌಖ್ಯವಾಗಲಿ ಸುನಾಮದಲ್ಲಿ, ಸೌಖ್ಯವಾಗಲಿ ಸುನಾಮದಲ್ಲಿ, ಸೌಖ್ಯವಾಗಲಿ. ಈಗ ನೋಡಿ ಜಾಯಿಂಟ್ ನೋಡಿ, ಇಲ್ಲ ಅಲ್ಲ, ಓಕೆ ಇಲ್ಲ ಯೇಸುವೆ ಸೌಖ್ಯ ಕೊಟ್ಟಿದ್ದಕ್ಕಾಗಿ ಒಳ್ಳೇದಾಗಲಿ ಸ್ವಾಮಿ.